ನಮಸ್ಕಾರ ವೀಕ್ಷಕರೇ, ಶ್ರೀಗಿರಿ ವಾರ್ತೆಗಳಿಗೆ ಸ್ವಾಗತ. ಮೈಸೂರು ಜನವರಿ 16 ಮೈಸೂರು ಜಿಲ್ಲೆ ಶ್ರೀ ಸುತ್ತೂರು ಕ್ಷೇತ್ರದಲ್ಲಿಂದು ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವವು ಇದೇ ಜನವರಿ 18-23 ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುವುದರ ಕುರಿತು ಜಾತ್ರಾ ಮಹೋತ್ಸವ ಸಮಿತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ಜಾತ್ರೋತ್ಸವ ಸಮಿತಿಯ ಕಾರ್ಯದರ್ಶಿ ಮಂಜುನಾಥ್, ಉದಯಶಂಕರ್, ಶಿವಕುಮಾರ್ ಸ್ವಾಮಿ, ಪ್ರೊಫೆಸರ್ ಸುಬ್ಬಪ್ಪ, ಬೆಟಸೂರ ಮಠರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಆದಿ ಜಗದ್ಗುರುಗಳ ಒಂದು ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷ ಪುಷ್ಯ ಬಹಳ ದ್ವಾದಶಿ ಎಂದು ಪ್ರಾರಂಭಿಸಿ ಮಾತೃ ಶಿವರಾತ್ರಿ ಎಂದು ನಮ್ಮ ಈ ಭಾಗದ ಅತಿ ಮುಖ್ಯವಾದ ಉತ್ಸವವಾದಂತ ರಥೋತ್ಸವ ನಡೀತದೆ. ಶುದ್ಧ ಬಲಿಪಾಠ್ಯಮಿ ಎಂದು ತೆಪ್ಪೋತ್ಸವ ನಡೀತದೆ. ಈ ಮಧ್ಯೆ ಅನೇಕ ಉತ್ಸವಗಳು ಅತ್ಯಾಕರ್ಷವಾಗಿ ನಡೆಯುವುದನ್ನು ತಾವೆಲ್ಲ ನೋಡ್ತಾನೆ ಇದ್ದೀವಿ. ಈ ವರ್ಷ ಈ ಜಾತ್ರೆ ಜನವರಿ 18-23 ಕಾರ್ಯಕ್ರಮ 6 ದಿನಗಳ ಕಾಲ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಮುಖ್ಯವಾಗಿ 19 ನಮ್ಮೆಲ್ಲರ ಗ್ರಾಮೀಣ ಪ್ರದೇಶದಲ್ಲಿ ಏನಿರ್ತೀವಿ ಹಾಲರವಿ ಉತ್ಸವ, ಹಾಗೆ ವಿವಾಹ ಮಹೋತ್ಸವ, 20 ರಥೋತ್ಸವ, 21 ಮಹದೇಶ್ವರ ಉತ್ಸವ ಮತ್ತೆ ಮಹದೇಶ್ವರ ಕೊಂಡೋತ್ಸವ, ಲಕ್ಷ ದೀಪೋತ್ಸವ, 22 ತೆಪ್ಪೋತ್ಸವ, ಹೀಗೆ ಪ್ರತಿದಿನ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ವೈವಿಧ್ಯಮಯ ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ಚಟುವಟಿಕೆಗಳು ನಡೀತಾ ಬರ್ತಾ ಇದೆ. ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೇನೆ ಅನೇಕ ಕಾರ್ಯಕ್ರಮಗಳನ್ನ ಜಾತ್ರಾ ಸಮಿತಿ ಹಮ್ಮಿಕೊಂಡಿರೋದು ತಾವೆಲ್ಲ ನೋಡ್ತಾ ಇದ್ದೀವಿ. ಇಲ್ಲಿ ಸುಮಾರು 3-4 ವಿಭಾಗಗಳನ್ನ ಮಾಡಿ ಈ ಒಂದು ಭಜನಾ ಮೇಳವನ್ನ ಮಾಡ್ತಾ ಇದ್ದೀವಿ. ವಸ್ತು ಪ್ರದರ್ಶನದಲ್ಲಿ ಕೈಗಾರಿಕೋದ್ಯಮಿಗಳು, ಕೈಮಗ್ಗ, ಜವಳಿ, ಕರಕುಶಲ ಉತ್ಪನ್ನಗಳು, ಗ್ರಾಮೀಣ ಉತ್ಪನ್ನಗಳು, ಗುಡಿ ಕೈಗಾರಿಕೆಗಳ ಒಂದು ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟದ ವ್ಯವಸ್ಥೆ ಇರ್ತದೆ. ಜೊತೆಗೆ ಶಾಲಾ ಶಿಕ್ಷಣ ಮಕ್ಕಳಿಗಾಗಿನೇ ಸುಮಾರು 200 ಹೆಚ್ಚು ಶಿಕ್ಷಣ ಮತ್ತು ವಿಜ್ಞಾನಕ್ಕೆ ಸಂಬಂಧಿಸಿದಂತ ಮಾದರಿಗಳಿರ್ತವೆ. ಬಹಳ ಆಕರ್ಷಣೀಯವಾದದ್ದು ಸಾಮೂಹಿಕ ವಿವಾಹ. ಇದು ಸುಮಾರು 20 ಹಿಂದೆ ಪ್ರಾರಂಭವಾದಂತಹ ಸಾಮೂಹಿಕ ವಿವಾಹ ಇಲ್ಲಿಯವರೆಗೆ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ಬರುವಂತ ಎಲ್ಲ ವಧುವರರಿಗೆ ಉಚಿತವಾಗಿ ವಸ್ತ್ರ, ತಾಳಿ ಎಲ್ಲವನ್ನ ಕೊಡಲಾಗ್ತದೆ. ಈ ವರ್ಷ ವಿಶೇಷವಾಗಿ ನಮ್ಮ ಶ್ರೀಮಠದ ವತಿಯಿಂದ ಒಂದು 3 ಕಟ್ಟಡಗಳನ್ನು ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ. ಒಂದು ಗದ್ದಿಗೆ ಆವರಣದಲ್ಲಿ ಇರುವಂತಹ ಶ್ರೀ ಚಿದ್ಗನ ಶಿವಾಚಾರ್ಯ ಕಾಂಪ್ಲೆಕ್ಸ್ ಅಂತೇಳಿ ಬಂದಂತಹ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಶ್ರೀಮಠದ ಪ್ರಕಟಣಾ ವಿಭಾಗದಿಂದ ಬರುವಂತಹ ಪುಸ್ತಕಗಳು, ಬೇರೆ ಬೇರೆ ಪೂಜಾ ಬೇಕಾದಂತಹ ಪರಿಕರಗಳನ್ನ ಇಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದೀವಿ. ಮತ್ತೊಂದು ಶ್ರೀ ಬಂಡಾರಿ ಬಸಪ್ಪ ಒಡೆಯ ಕಾಂಪ್ಲೆಕ್ಸ್ ಅಂತೇಳಿ ಈ ಗದ್ದಿಗೆ ಸರ್ಕಲ್ ಅಲ್ಲಿ, ಹಾಗೇನೆ ಶ್ರೀಮಠದ ಹತ್ತಿರ ಊರು ಸುತ್ತೂರು ಊರೊಳಗಡೆ ಇರುವ ಶ್ರೀಮಠದ ಹತ್ತಿರ ಪರ್ವತೇಂದ್ರ ಶಿವಾಚಾರ್ಯ ಕಾಂಪ್ಲೆಕ್ಸ್ ಅಂತ ಉದ್ಘಾಟನೆ ಆಗ್ತಾ ಇದೆ. ಮತ್ತೆ ಕೃಷಿ ಮೇಳ, ಇದು ನಮ್ಮ ಗ್ರಾಮೀಣ ಭಾಗದ ಎಲ್ಲ ರೈತರಿಗೆ ಅನುಕೂಲವಾಗುವಂತಹ ಒಂದು ಕಾರ್ಯಕ್ರಮ. ಇದರಲ್ಲಿ ಒಂದು ಎಕರೆಗೆ ಕೃಷಿ ಬ್ರಹ್ಮಾಂಡ ಅಂತ ಬಹಳ ವೈವಿಧ್ಯಮಯವಾದಂತಹ ಒಂದು ಕಾರ್ಯಕ್ರಮವನ್ನು ಸುಮಾರು 7-8 ವರ್ಷಗಳಿಂದ ಹಾಕೊಂಡು ಬರ್ತಾ ಇದ್ದೀವಿ. ಒಬ್ಬ ರೈತ 1 ಜಮೀನಿನಲ್ಲಿ ಏನೆಲ್ಲ ಬೆಳೆ ಬೆಳಿಬಹುದು, ಯಾವ ರೀತಿ ಅವನು ಉತ್ಪಾದನೆ ಮಾಡಬಹುದು, ಯಾವ ರೀತಿ ಅವನು ಲಾಭ ಗಳಿಸಬಹುದು ಅನ್ನೋದ್ರ ಬಗ್ಗೆ ಈ ಕೃಷಿ ಬ್ರಹ್ಮಾಂಡ ವಿವರವಾಗಿ ತಿಳಿಸ್ತಾ ಇದೆ. ಈ ವರ್ಷ ನಮ್ಮ ಸರ್ಕಾರದವರು ವಿಶ್ವ ಸಿರಿಧಾನ್ಯ ವರ್ಷ ಅಂತ ಅನೌನ್ಸ್ ಮಾಡಿದ್ದಾರೆ. ಆ ಒಂದು ಪ್ರಯುಕ್ತ ನಮ್ಮದನ್ನು ಈ ಕೃಷಿ ಮೇಳದಲ್ಲಿ ಪ್ರತ್ಯೇಕವಾಗಿ ಒಂದು ಸಿರಿಧಾನ್ಯ ಬೆಳೆಗಳ ಪ್ರದರ್ಶನವನ್ನ ಮಾಡ್ತಾ ಇದ್ದೀವಿ. ಕಳೆದ 2 ವರ್ಷಗಳಿಂದ ಇಲ್ಲಿ ಜಾತ್ರೆ ನಡೀಲಿಲ್ಲ. ಈ ವರ್ಷ ಅದ್ದೂರಿಯಾಗಿ ಜಾತ್ರೆ ನಡೀತದೆ. ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಪೂಜ್ಯ ಮಠಾಧೀಶರು, ಧರ್ಮಗುರುಗಳು, ಮುಖ್ಯಮಂತ್ರಿಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಚಿವರು, ಸಂಸದರು, ಶಾಸಕರು, ಎಲ್ಲ ಗಣ್ಯರು, ಮಾಧ್ಯಮಗಳ ಮುಖ್ಯಸ್ಥರುಗಳು, ಸಂಪಾದಕರುಗಳು, ಕಲಾವಿದರು ಎಲ್ಲರೂ ಭಾಗವಹಿಸ್ತಾರೆ. ಇದರ ದಿವ್ಯ ಸಾನ್ನಿಧ್ಯವನ್ನು ತಮ್ಮ ಪೂಜೆ ಜಗತ್ಗಳು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳನ್ನು ವಹಿಸ್ತಾರೆ. ಈ ಮಾದಾಸೋದರಲ್ಲಿ ನಡೆಯುವಂತ ಎಲ್ಲಾ ವೈವಿಧ್ಯಮಯ ಕಾರ್ಯಕ್ರಮಗಳ ನಂತರ ಅವರು ತೃಪ್ತಿ ಆಗೋದು ಮಹಾದಾಸೋದರಲ್ಲಿ.
ಪೂಜ್ಯ ಜಗದ್ಗುರುಗಳ ಆದೇಶದಂತೆ ಪ್ರತಿ ವರ್ಷನೂ ಕೂಡ ನಾವು ಮಹಾದಾಸೋಹದಲ್ಲಿ ಬೆಳಿಗ್ಗೆ ತಿಂಡಿ ಮಧ್ಯಾಹ್ನ ಊಟ ರಾತ್ರಿ ಊಟ ಬಂದಂತ ಸಮಸ್ತ ಆ ಭಕ್ತರಿಗೆ ನಾವು ಪ್ರಸಾದವನ್ನು ನೀಡ್ತಾ ಇದ್ದೇವೆ ಪ್ರತಿದಿನವೂ ಕೂಡ. ಒಂದು ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧ ಸೈಬರ್ ಕ್ರೈಮ್ ಅನ್ನೋ ವಿಚಾರ ತುಂಬಾನೇ ನಮ್ಮ ಸಮಾಜಕ್ಕೆ ಒಂದು ತೊಡಕಾಗಿ ಬರ್ತಾ ಇದೆ. ಅದಕ್ಕೆ ಸಂಪೂರ್ಣವಾದ ಮಾಹಿತಿ ಕೊಡೋದಕ್ಕೆ ಸೈಬರ್ ಪೊಲೀಸ್ ಠಾಣೆ ಮೈಸೂರು, ಮತ್ತೆ ಟ್ರಾಫಿಕ್ ವಿಚಾರದಲ್ಲಿ ವೆಹಿಕಲ್ಗಳು ಜಾಸ್ತಿ ಆಗ್ತಾ ಇವೆ, ಮತ್ತೆ ರೋಡ್ ಆಕ್ಸಿಡೆಂಟ್ಸು ಜಾಸ್ತಿ ಆಗ್ತಾ ಇವೆ ರೂರಲ್ ಅಂಡ್ ಅರ್ಬನ್ ಎರಡು ಸೇರಿ. ಅದಕ್ಕೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಫ್ರಮ್ ನಂಜನಗೂಡ್ ಅವರು ಬಂದು ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ. ಇದಲ್ಲದೇ ನಮ್ಮ ಮೆಡಿಕಲ್ ವಿಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಚಟ ಬೆಳೀತಾ ಇದೆ ನಮ್ಮ ಸಮಾಜದಲ್ಲಿ, ಬಹುಶಃ ಮುಂದೆ ಅದು ಟಾಪ್ ಲೆವೆಲ್ಗೆ ಹೋಗ್ಬೋದು. ಆ ಚಟ ಮೊಬೈಲ್ ಗೀಳು ಅಥವಾ ಮೊಬೈಲ್ ಚಟ, ಅದು ಮಕ್ಕಳಲ್ಲಿ ಇವತ್ತು ಶುರುವಾದರೆ ಅವರ ಜೀವನ ಪೂರ್ತಿ ಅದು ಕಾಡಿಸ್ತದೆ. ಅದರ ಬಗ್ಗೆ ಮುನ್ನೆಚ್ಚರಿಕೆಯಾಗಿ ಈ ವರ್ಷ ನಮ್ಮ ಒಂದು ಈ ಪ್ಲಾಟ್ಫಾರ್ಮಲ್ಲಿ ಮೆಡಿಕಲ್ ಕಾಲೇಜು ಮತ್ತು ಹಾಸ್ಪಿಟಲ್ ವತಿಯಿಂದ ಸಂಪೂರ್ಣವಾದ ಮಾಹಿತಿ ಕೊಡ್ತಾ ಇದ್ದೀವಿ. ಚಟ ಹೇಗೆ ಯಾವ ರೀತಿ ಅದರ ದುಷ್ಪರಿಣಾಮ ಏನು, ಕೌನ್ಸಿಲಿಂಗು ಯಾವ ರೀತಿ ಅದನ್ನು ತಪ್ಪಿಸ್ಬೋದು, ಮುನ್ನೆಚ್ಚರಿಕೆ ಕ್ರಮಗಳು ಪೇರೆಂಟ್ಸ್ಗೆ ಮತ್ತು ಮಕ್ಕಳಿಗೆ ಇದನ್ನು ಸೆಪ್ರೇಟಾಗಿ ವ್ಯವಸ್ಥೆ ಮಾಡಿದ್ದೀವಿ. ಸೊ ಟ್ರಾಫಿಕ್ಕು ಸೈಬರು ಮತ್ತು ಮೊಬೈಲ್ ಅಡಿಕ್ಷನ್ ಇದು ಪ್ರಮುಖವಾದ ವಿಶೇಷಗಳು ಈ ಸಾಲ. ಮುಂದಿನ ವಾರ್ತೆಗಳಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಶ್ರೀಗರಿ, ನಿಮ್ಮ ಮನದಾಳದ ಗರಿ.